ನೋಡ್ರಿ ಹೆಂಗೆ ಕಸ್ಲತ್ತದು ನೋಡ್ರಿ ಡೇಂಜರ್ ಆಗ್ಯಾವ. ಇದು ಫೀಮೇಲ್ ಅದ ನೋಡ್ರಿ ಕರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಚಲೋ ಅದಾರ ಅನ್ಕೋತೀನಿ. ಚಲೋ ಇರ್ರಿ. 4 ದಿನ ಜಿಂದಗಿ ಅದ್ರಿಗೆ ಮಜದಾಗಿರ್ರಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿರಿ. ನಾ ಇದ್ದ ಸ್ನೇಹಿತರೆ ಹೈದರಾಬಾದ್ದಾಗ. ನಿನ್ನ ಸಂಡೇ ಮಾರ್ಕೆಟ್ ಇತ್ತು ಹೈದರಾಬಾದ್ದಾಗ. ಎರ್ರಗಡ್ಡ ಎರ್ರಗಡ್ಡದ ಮಾರ್ಕೆಟ್ ಇತ್ತು ಸಂಡೇ ದಿನ. ಮಾರ್ಕೆಟ್ಗೆ ಹೋಗಿದ್ದ. ಒಂದೆರಡು ಬಜ್ಜೀಸ್ ಬರ್ಡ್ಸ್ ತಂದಿದ್ದ, ಬಜ್ಜೀಸ್ ಪ್ಯಾರೆಟ್ಗಳು. ನಿನ್ನೆ ಬ್ಲಾಗ್ ಕಂಟಿನ್ಯೂ ಮಾಡ್ರಂದ. ನಿನ್ನ ಬ್ಲಾಗ್ ಕಂಟಿನ್ಯೂ ಮಾಡ್ಲಿಕ್ಕಾಗಿಲ್ಲ, ಇವತ್ತು ಮಾಡ್ಲತ್ತಿದ. ಅವು ಯಾವ ಹ್ಯಾಂಗವ ಏನು ಸುದ್ದಿ ಪ್ಯಾರೆಟ್ಗಳು ಅಂಬೋದು ನಿಮ್ಮನ್ನ ತೋರಿಸ್ತೀನಿ. ನಿನ್ನೊಂದೆರಡು ಕ್ಲಿಪ್ ಬ್ಲಾಗೇನು ಜಾಸ್ತಿ ಏನು ಮಾಡ್ಲಿಕ್ಕಾಗಿಲ್ಲ. ನಿನ್ನ ಒಂದೆರಡು ಕ್ಲಿಪ್ ತೊಗೊಂಡು ಸುಮ್ಮನೆ ಜರ ಮಾರ್ಕೆಟ್ದು ನೋಡ್ಕೊಂಡು ಬರ್ರಿ. ಆಮೇಲೆ ನಿಮ್ಮನ್ನ ನಮ್ಮ ಬಜ್ಜೀಸ್ ಪ್ಯಾರೆಟ್ಗಳು ತೋರಿಸ್ತೀನಿ. ಲೆಟ್ಸ್ ಗೋ ಸ್ಟಾರ್ಟ್. ಡೋರ್ ಓಪನ್ ಮಾಡ್ರಿ, ತೋರಿಸ್ತೀನಿ ನಿಮಗೆ. ಅಲ್ಲಿ ನೋಡ್ರಿ ಹೆಂಗೆ ಬೇಕ್ರಿ. ಡೋರ್ ಮುಚ್ಚಬೇಕತ್ತೆ, ಯಾಕಂದ್ರೆ ಅವು ಹಾರು ನಡೆದವ. ಹಾರು ಹೋಗ್ಬೋದು ಹೇಳೋಕ್ಕಲ್ಲ, ಹಾರು ನಡೆದವ. ಇಲ್ಲಿ ನೋಡ್ರಿ ಕರಿ ಹೇಗೆ ರೀ ಹೆಂಗೆ ನೋಡ್ರಿ ಕರಿ. ಕೈ ಸಿಗಲ್ಲ ಹೋಗಿ ಸ್ನೇಹಿತರೆ. ಏಕೆ ಇಲ್ಲಿ ನೋಡ್ರಿ ಕರಿ ಹಾರು ಹೋದ್ ನೋಡ್ರಿ. ಅಲ್ಲಿ ನೋಡ್ರಿ ಕೊರಿ ನ್ಯಾಗ ಹಾರ್ಬೋದು ನೋಡ್ರಿ. ಬರೋಬ್ರಿ ಹಾರು ನಡೆದ. ಅದು ಕಡಿಂದ ಇವ್ದು ಪಂಕ ಕಟ್ ಮಾಡದ್ದ ಹಾರೋಗ್ಯ ಕೊಡ್ರಿ. ಮ್ಯಾಗ ಹೋಗ್ಕೊಂತ ನೋಡ್ರಿ ಈ ಕಡೆ ನೋಡ್ರಿ, ಮ್ಯಾಗ ಹೋಗ್ಕೊಂತ ಕರಿ. ಅಲ್ಲಿ ನೋಡ್ರಿ ಕರಿ ಅವು ಹಾರು ನಡೆದ ಅಂತ ಹೇಳೋಕೆ ಏನು ಮಾಡದ್ದ, ಇವತ್ತು ಪಂಕ ಕಟ್ ಮಾಡದ್ದ. ಅಲ್ಲಿ ನೋಡ್ರಿ ಕೊರಿ, ಅಲ್ಲಿ ಹೋಗಿ ಕುಂತ ನೋಡ್ರಿ ಕೊರಿ. ಅಲ್ಲಿ ಮ್ಯಾಗ ಹೋಗಿ ಚಿಂಚಿ ಮಾಡಿ ನೋಡ್ರಿ. ಅಲ್ಲೊಂದು ಇನ್ನೊಂದು ನಾಲ್ಕು ಕಡೆಯಿಂದ ಡೋರು ಲಾಕ್ ಮಾಡಿದೆ, ಚಲೋ ಮಾಡಿದ. ಇಲ್ಲ ಹಾರೋಯ್ತು. ಓಕೆ ನೋಡ್ರಿ ಹೆಂಗೆ ಕಸಲತ್ತವ ಕರಿ. ಏಕರಿ ಎಷ್ಟು ಜೋರು ಸಿಡ್ತು ನೋಡ್ರಿ ಕರಿ. ನೋಡ್ರಿ ಹೆಂಗೆ ಕಸ್ಲತ್ತದು ನೋಡ್ರಿ ಡೇಂಜರ್ ಆಗ್ಯಾವ. ಇದು ಫೀಮೇಲ್ ಅದ ನೋಡ್ರಿ ಕರಿ. ಎಷ್ಟು ಜೋರು ಕಟ್ಲತ್ತ ನೋಡ್ರಿ ಕರಿ. ಏಕರಿ ಎಷ್ಟು ಡೇಂಜರ್ ಕಟ್ಲತ್ತ ನೋಡ್ರಿ ಕರಿ. ಏಕರಿ ಒಳಗೆ ಬಿಟ್ಟು ನೋಡ್ರಿ. ಇದು ಮೇಲ್ ಅದ ಕರಿ. ಕೈಗೆ ಹತ್ತಲ್ಲ, ಕೈ ಯಾರಾಗ್ಯಾವ. ಏಕರಿ ಇಲ್ಲಿ ನೋಡ್ರಿ ಕರಿ ಹಾಲಾಗಿ ನೋಡ್ತಾ ಬರ್ರಿ. ಕರಿ ಕಸಲತ್ತು ಹೆಂಗೆ ನೋಡ್ರಿ ಇದು ಕರಿ. ಇಲ್ಲಿ ನೋಡ್ರಿ ಕರಿ ಹೆಂಗೆ ಕಸಲತ್ತು ನೋಡ್ರಿ ಕರಿ. ಇದು ಮೇಲ ಕರಿ ಎಷ್ಟು ಕ್ಯೂಟ್ ಅದ ನೋಡ್ರಿ ಪ್ಯಾರೆಟ್. ಇಲ್ಲಿ ನೋಡ್ರಿ ಹೆಂಗೆ ಕಸ್ಲತ್ತ ಕರಿ. ಏನಂತ ರಕ್ತನೇ ತೆಗಿತದ. ಕರಿ ಹೆಂಗೆ ಕಸ್ಲತ್ತ ನೋಡ್ರಿ ಕರಿ ಹಾರ್ಲತ್ತವು. ಅದು ಕಡೆ ಜರ ಅಲ್ಲಿ ರಾಟಿ ಬೀಳತಕ್ಕ ಫಂಕ ಕತ್ತರಿಸಲ್ತಿದಾರ. ಇಲ್ಲಿ ನೋಡ್ರಿ ಕರಿ ನೋಡ್ರಿ. ನಡಿ ಒಳಗಡಿ. ಸ್ನೇಹಿತರೆ ಫೈನಲ್ ಆಗಿ ನಮ್ಮ ಬಜ್ಜೀಸ್ ಪ್ಯಾರೆಟ್ದು ಪಂಕ ಕತ್ತರಿಸಿದೇವೆ ಕರಿ. ನೋಡ್ತಿರ್ಬೋದು ಕರಿ, ಹಿಂಗೆ ಕಾಣ್ತೇವೆ ಕರಿ. ಪಂಕ ಕತ್ತರಿಸೋಣ. ಪಂಕನ ಜಾಸ್ತಿ ಕತ್ತರಿಸಿಲ್ಲ, ಸುಮ್ಮನೆ ಥೋಡೆ ಕತ್ತರಿಸಿದ. ಯಾಕಂದ್ರೆ ಹಾರ್ಲತ್ತಿವು. ಈಗ ನೋಡಿದ್ರಲ್ಲ ಹೆಂಗೆ ಹಾರೋಗಿ ಮ್ಯಾಗ ಹೊರಗೆ ಬಿಟ್ರೆ ಪೂರ ಹಾರಾಡಿದೆವು. ಲಾಸ್ಟ್ ಟೈಮ್ ಒಂದು 2 ಬಜ್ಜೀಸ್ ಪ್ಯಾರೆಟ್ ಹಿಂಗೆ ತಂದಿದ್ದೆ, ಒಂದು ತಿಂಗಳು ಪೈಲೆ ಪೂರ ಹೊರಗೆ ಹಾರೋದು ಕರಿ. ಇದೇ ಜಾಗ ಹೊರಗೆ ತೊಗೊಂಡು ಬಂದು ಜರ ಇಲ್ಲಿ ಕುಂಡ್ರಲತ್ತೀವಿ ಕರಿ. ಕುಂತಾವ ಅಂತ ಹೇಳಿ ರಾಟಿ ಬಿದ್ದು ಅಂತ ಹೇಳಿ ನಾವು ಹೊರಗೆ ತೊಗೊಂಡ್ಬಂದ ಹಾರೋದು.
ಅವಕ್ಕೆ ಪಂಕ ಕತ್ತರಿಸಿದ್ದಿಲ್ಲ ಕರಿ ಇವಕ್ಕೆಂದ ಕತ್ತರಿಸಿದ್ದೆ ಕರಿ ಈಗ ಇವು ಹಾರಲ್ಲ ಮತ್ತು ಬರ್ತಾವೆ ಪಂಕ ಒಂದು ತಿಂಗಳಾಗ ಬರ್ತಾವೆ ಆಯ್ತಕ್ಕ ಇವಕ್ಕೆ ರಾಟಿ ಬೀಳ್ತದೆ. ರಾಟಿ ಬಿತ್ತಂದ್ರೆ ಏನಿಲ್ಲ, ಇವು ಹೊಸ ಹೊಲ ರಾಟಿ ಇಲ್ಲದ ಕಣ ಹಾರೈತವೆ. ಸ್ನೇಹಿತರೆ ಇದು ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಿರಿ. ಮತ್ತು ಇನ್ನೊಂದು ಇದೇ ಥರ ಹೊಸ ಬ್ಲಾಗ್ ತೊಗೊಂಬರ್ರಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬೈ ಸ್ನೇಹಿತರೆ.